ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ನಕ್ಕಿತ್ತು ಅಲ್ಹಮ್ದುಲಿಲ್ಲಾ. ನಾನು ಅಪ್ಪರ ಪೋಂಡೆ ಇಪ್ಪರ ಬಂಡೆ ನಂದು ಎಲ್ಲರೂ ನಕ್ಕೂರಿ ಹೆಲ್ಪ್ ಹಾಕಿದಾರೆ ನಂದು ವೈಕ್ಯಂ ಪೋಂಡಾರು ಅಲ್ಹಮ್ದುಲಿಲ್ಲಾ. ಹಾಯ್ ಫ್ರೆಂಡ್ಸ್, ರಿಯಾಜ್ ಒಳ ಊರನ್ನು ಮೀಟ್ ಮಾಡೋಕ್ಕಂತ ಬಂದಿದ್ದೀವಿ ನಾವು. ಯಾವ ಏರಿಯಾ ಇದು? ಕುದ್ರೋಳಿ ಅಲ್ಲ? ಕುದ್ರೋಳಿ ಕುದ್ರೋಳಿ ಅಂತ ಇರುವಂಥ ಏರಿಯಾ ಇಲ್ಲಿ ನೋಡಿ. ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಬೋಟ್ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಮಂಗಳೂರು ಇವಾಗ ಅವರ ಮನೆಗೆ ಬಂದು ಬಂದರ ಹತ್ತಿರ ಆಗುತ್ತೆ. ಮಂಗಳೂರು ಬಂದರ್ ಬಂದರ ಕಡೆ ಬಂದರ್ ಇದೆ ಮಂಗಳೂರಿನ. ಹಾಂ ಹಾಂ ಹೌದು. ಸೊ ಇವಾಗ ರಿಯಾಜ್ ಒಳ ಊರವರ ಮನೆಗೆ ನಾವು ಹೋಗ್ತೀವಿ. ಉಪವೇಶ ನೀವು ಇದರಲ್ಲಿ ನೋಡಿದ್ರಲ್ಲಿ ಅಂದರೆ ತಮ್ಮನೆಯಲ್ಲಿ ನೀವು ನೋಡಿರ್ತೀರಾ ಅವ್ರು ಯಾವ ಥರ ಇದ್ದಾರೆ ಅಂತ. ಸೊ ಅವ್ರ ಮನೆಗೆ ಹೋಗಿ ಡೈರೆಕ್ಟಾಗಿ ಅವ್ರ ಹತ್ರ ಮಾತಾಡೋಣ, ಅವ್ರು ಯಾವ ಥರ ಇದ್ದಾರೆ ಅಂತ, ಅವ್ರ ವಿಶೇಷ ಮತ್ತು ಅವರು ಏನೆಲ್ಲ ಮಾಡ್ತೀರಾ ಅಂತ ಅವ್ರ ಬಾಯಿಂದನೇ ಕೇಳೋಣ. ಸೊ ನೋಡೋಣ, ಹೋಗೋಣ ಬನ್ನಿ. ಸ್ನೇಹಿತರೆ ನಮಸ್ಕಾರ, ನಾವೀಗ ರಿಯಾಜ್ ಅವರ ಮನೆಗೆ ಬಂದು ತಲುಪಿದ್ದೀವಿ. ಸೊ ನಿಮ್ಮ ಮುಂದೆನೇ ಇದ್ದಾರೆ ರಿಯಾಜ್ ಅವರು. ಸೊ ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ರಿಯಾಜ್ ಅವರೇ, ನಿಮ್ಮ ಬಗ್ಗೆ ಮತ್ತು ನಮ್ಮ ವ್ಯೂವರ್ಸ್ಗೆ ನೀವು ಹೇಳಬೇಕು ನಿಮ್ಮ ಬಗ್ಗೆ, ನಿಮ್ಮ ಹೆಸರು ಆ ಥರ ಎಲ್ಲ ಹೇಳಿ. ಸ್ಲಾಮ್ ಅಲೈಕುಮ್, ನನ್ನ ಪೇರು ರಿಯಾಜ್ ಅಂತ. ಕನ್ನಡ ಹತ್ತಿರ ಬಂದಿಲ್ಲ, ನಾನು ಬಂದಂತೆ ಹೊಲ್ಕವ್ರೆ. ಯಾರಮೈಟೆ ಒಂದು ಸೊಳ್ಳೆ ಬಲ ಎಂದು ಇಲ್ಲ. ನಾನು ನಂದು ಚಂದಂದವರು ಸರ್ಪ್ರೈಸ್ ಮ್ಯಾಂಗ್ಳೂರ್ ಬಾಯ್ ಜುನೇದ್ ಬಾಯ್ ಬಂದಿತ್ತು. ನಂದವರು ಮೀಟಾಯ್ತು ಅಲ್ಹಮ್ದುಲಿಲ್ಲ, ಅದಕ್ಕೆಲ್ಲೋ ಹೈರು. പിന്നെ അങ്ങനെ നങ്ങണ്ടൊരു എല്ലൊരു വിഷയ നല്ലൊരു ചൊല്ലോറിക്കത്തെ ഒരു ഒരു ആശ അങ്ങക്ക്. എന്നാൽ ചൊല്ലെ പോലെന്തും ഇല്ല, പിന്നെ വലിയതൊന്നും ചൊല്ലെ പോലുമില്ല. പിന്നെ നല്ലൊരു ഒരു ലെവലിൽ കുട്ടി വന്ന ഒരാളായിട്ടിക്കര് അലി സജിപ്പായിട്ടിക്കര്. ಮತ್ತೆ ನೀವು ಕಲ್ತಿದ್ದಲ್ಲ ಇಲ್ಲಿ, ನಿಮ್ಮದು ಸ್ಕೂಲು ಆ ಥರದ್ದು ಎಲ್ಲ? ಹೋಗೇನು ಹೋಗಿಲ್ಲ. ಹೋಗಿಲ್ಲ ಅಲ್ಲ, ಮದ್ರಸಿಗೆ ಹೋಗಿಲ್ಲ. ಮದ್ರಸೆ ನಿಮ್ಮದು ಮನೆಯಲ್ಲಿ ಅಲ್ಲ? ನಿಮ್ಮದು ವಯಸ್ಸು ಇವಾಗ ಎಷ್ಟು? ಇವರು ಸ್ವಲ್ಪ ಕಾಲಲ್ಲ ನಮ್ತರ ಅಲ್ಲ, ನಮ್ತರ ಆದ್ರೆ ಎಲ್ಲಾನು ಇವರಿಗೆ ಸಿಕ್ತಿತ್ತು. ಆದ್ರೆ ಇವರು ನಮ್ಗಿಂತ ವಿಶೇಷ ವ್ಯಕ್ತಿ, ಹಾಗಾಗಿ ಅವರಿಗೆ ಶಾಲೆ ಸ್ಕೂಲ್ಗೆಲ್ಲ ಇದಕ್ಕೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಈಗ ಸಹ ಅವರನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಯಾರಾದ್ರೂ ಮಕ್ಕಳ ತರ ಎತ್ಕೊಂಡು ಹೋಗ್ತಾರೆ, ಆ ತರ ಹೋಗ್ಬೇಕಾದ್ರೆ. ಮತ್ತೆ ಜೀವನ ಯಾವ ತರ ಹೋಗ್ತಿದೆ ನಿಮ್ದು ಜೀವನ? ಅಲ್ಹಮ್ದುಲಿಲ್ಲ, ಚೆನ್ನಾಗಿ ಹೋಗ್ತಿದೆ. ಹ್ಯಾಪಿ ಆಗಿದ್ದೀರಾ ನೀವು? ಅಲ್ಹಮ್ದುಲಿಲ್ಲ, ಅಷ್ಟು ಸಾಕು. ಆಮೇಲೆ ಮದುವೆ ಈ ತರ ಕಾರ್ಯಕ್ರಮ ಪ್ರೋಗ್ರಾಮ್ ಎಲ್ಲ ಇದ್ರೆ ಯಾರು ನಿಮ್ಮನ್ನ ಸಪೋರ್ಟ್ ಮಾಡುದು ಕರ್ಕೊಂಡು ಹೋಗುದು? ಇವಾಗ ಅಲಿ ಸಜಿಪ, ಅಲಿ ಸಜಿಪ ಈಗ ಗಲ್ಫ್ ಅಲ್ಲಿ ಇದ್ದಾನೆ. ಇವನ್ ಮನೆಯಲ್ಲಿ ಇವಾಗ ಟಾಯ್ಲೆಟ್ಗೆ ಅಲ್ಲ ಇನ್ನಿತರ ಪರ್ಸನಲ್ ವಿಷಯಕ್ಕೆ ಹೋಗೋದಾದ್ರೆ ಮನೆಯಲ್ಲಿ ಯಾರು ಸಪೋರ್ಟ್ ಮಾಡುದು ನಿಮ್ಗೆ? ನನ್ನ ತಾಯಿ. ನಿಮ್ಮ ತಾಯಿ? ತಾಯಿ ಎಲ್ಲರ ಮನೆಯಲ್ಲೂ ತಾಯಿ ಒಂದು ಬಲವಾದ ಸಪೋರ್ಟ್ ಸಿಗ್ತಾ ಇದೆ. ಆಮೇಲೆ ಪುನೀತ್ ಅವ್ರ ಬಗ್ಗೆ ಗೊತ್ತಾ ನಿಮಗೆ? ಕರ್ನಾಟಕ ಇವತ್ತು ಮನೆ ಊರಿಗೆ ಹೋಗಿದ್ದೀನಿ, ಮನೆ ಮೀಟಲ್ ಆಗಿದ್ದೀನಿ. ಯಾರು? ಪುನೀತ್ ರಾಜ್ಕುಮಾರ್ ಮೀಟ್ ಮಾಡಿದ್ದೀನಿ. ತುಂಬ ಸಂತೋಷ ವಿಷಯ. ಮತ್ತೊಂದು ಕರ್ನಾಟಕಕ್ಕೆ ದೊಡ್ಡ ಒಂದು ನಷ್ಟ ಅಂದರೆ ನಿಮಗೆಲ್ಲರೂ ಗೊತ್ತಿರುವಂಥದ್ದೇ, ರೀಸೆಂಟ್ಲಾಗಿ ನಡೆದಿದೆ. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಾ ಪುನೀತ್ ಅವ್ರ ಬಗ್ಗೆ ನೀವು? ಅವ್ರ ವಿಷಯ ಅವ್ರ ಬಗ್ಗೆ ಹೇಳಬೇಕಂತ ನಾನು ಹೇಳಬೇಕಂತಿಲ್ಲ, ಇಡೀ ಕರ್ನಾಟಕಕ್ಕೆ ಗೊತ್ತು ಗೊತ್ತಿದೆ. ಈಗ ನಾನು ಹೋಗಿದ್ದೀನಿ, ನಾನು ಮತ್ತು ಮೀಟಾಗಿ ತುಂಬ ಒಂದು ನನ್ನ ಒಂದು ಏನು ಹೇಳಿದಂತ ಗೊತ್ತಾಗಲ್ಲ ನನಗೆ. ಎರಡು ಜನ ಹೋಗಿದ್ದೀವಿ ನಾವು, ಇಲ್ಲ ಅಂತ ಒಂದು ಬೇಸರ ಅಷ್ಟೇ. ಅವ್ರ ಬಗ್ಗೆ ಒಂದು ಹಾಡು ಹೇಳ್ಬೇಕಂತ. ಒಂದು ಹಾಡು, ಅದನ್ನೇ ನಾವು ಕೇಳಬೇಕಂತ ಇದ್ದಿದ್ದು ಇವತ್ತು ಇಷ್ಟವರೆಗೂ. ಏನೋ ಒಂದು ಹಾಡು ಹೇಳಿ, ಎರಡು ಲೈನ್ ಹಾಡಿದ್ರು ಆಗ್ಬೋದು ಅಷ್ಟೇ. ಹೊಸ ಬೆಳಕೊಂದು
ಉಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಲ ಇಂದು ಆ ರಾಜಸರ ರಾಜಸರ ಜನೊಬ್ಬನೆ ಹಾಡಿಸಿಯೇ ನೋಡು ಬೀಳಿಸಿಯೇ ನೋಡು ಇಂದು ಸೋಲದು ಸೂತು ತಲೆಯ ಬಾಗದು ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ ತುಂಬ ಅದ್ಭುತವಾಗಿ ಹಾಡಿದ್ದಾರೆ ಪುನೀತ್ ರಾಜ್ಕುಮಾರ್ದು. ಬೇರೆ ಯಾವುದು ಹಾಡು ನಿಮಗೆ ನೆನಪಿದೆಯಾ ಪುನೀತ್ ಅವ್ರದ್ದು? ನೆನಪು ಬರ್ತಾ ಇಲ್ಲ. ಸರಿ ಬಿಡಿ, ಚೆನ್ನಾಗಿ ಆಡಿದ್ದಾರೆ ರಿಯಾಜ್ ಅವರು. ಆಮೇಲೆ ಯುವ ಜನತೆಗೆ, ನೀವಾಗ ಈ ಥರ ಇದ್ದೀರಾ ಆದರೂ ನೀವು ಹ್ಯಾಪಿಯಾಗಿದ್ದೀರಾ. ಕೆಲವರು ಕಾಲು ಕೈ ಎಲ್ಲ ಸರಿಯಾಗೇ ಇದೆ, ಮನುಷ್ಯ ಚೆನ್ನಾಗೇ ಇದ್ದಾರೆ, ಆದರೂ ಮನಸ್ಸಲ್ಲಿ ಏನೇನೋ ಅಂದ್ಕೊಂಡು ಲವ್ ಗಿವ್ ಅಂತ ಹೇಳ್ಕೊಂಡು ಸೂಸೈಡು ಆ ಥರ ಮಾಡ್ಕೊಂಡು ಹೋಗ್ತೀರಾ. ನೀವು ಇಷ್ಟೊಂದು ಹ್ಯಾಪಿಯಾಗಿದ್ದೀರ ಈ ಥರ ಇದ್ದರು, ಸೊ ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ ನೀವು? ನಿಮ್ಮ ಅಲ್ಹಂದಿಲ್ಲ, ನೀವು ನಾನೇ ನಾನಿಪ್ಪೇ ಅಲ್ಹಂದಿಲ್ಲ ಇಚ್ಚಲ್ಲ ಅಲ್ಹಂದಿಲ್ಲ ಹ್ಯಾಪಿ ಆಯಿತಿಲ್ಲ ಕೈ ಕಾಲು ಇಲ್ಲ ಅಂತ ಹೆಂಗು ಕೈ ಕಾಲು ನಡ್ಕೋ ಆಶ್ವಿಸಿಲ್ಲ ಅಂತ ನೀವು ಅಲ್ಲ ಕೈ ಕಾಲು ತಂದಿರ ಮಾಷಾಅಲ್ಲ ನಿಮ್ಮನೇ ಬೇರೆ ನೆಚ್ಚಿದ್ದೀನಿ ಅಲ್ಹಂದಿಲ್ಲ ಅಮ್ಮ ಬೆಂಗಮ್ಮರು ಎಲ್ಲ ವಿಷಯತ್ತು ಚಂದ ತುಂಬ ಅಲ್ಲಾಹು ನಿಂಗೆ ಕಾಫಿ ಎತ್ತಂದ್ರೆ ಇನ್ನೂ ಕೈ ಕಾಲು ಕಾಫಿ ಎತ್ತಾ ಇರ್ತಿ. ಇನ್ನು ಚಲಂ ಸಾಧನ ಅದೆಲ್ಲ ಮುಖ್ಯ ಮುಖ್ಯ ಅವರು ಮನುಷ್ಯರ ಮೇಲೆ ಅತ್ತರಿ ನಂಗಲ್ಲ ತಂಡವನು ಸಾಧನ ಹಾಕ್ರ ಸಾಧನ ಹಾಕ್ರಂಗ ನಂಗ ತಂಡವನು ತರತವನು ಅಲ್ಲಾಹು ಅಲ್ಲಾಹು ಕೊನೆತಾ ನಂಗ ಸಾಧನೆ ಮತ್ತು ಛಲ ನಮ್ಮಲ್ಲಿದ್ದರೆ ಪ್ರಯತ್ನ ನಮ್ಮದು ಕೊಡುವವನು ದೇವನು ಖಂಡಿತ ಅದು ಯಾವಾಗಲೂ ಒಳ್ಳೆಯ ಮಾತು ನಿಮ್ಮದು. ಯುವ ಜನತೆಗೆ ಒಂದು ಇನ್ಸ್ಪಿರೇಷನ್ ಕೊಟ್ಟಿದ್ದಾರೆ ಅವರು ನೋಡಿ, ಇವ್ರನ್ನ ನೋಡಿ ಕಲಿಬೇಕು ಯಾವ ಥರ ಹ್ಯಾಪಿಯಾಗಿರೋದಂತ. ಎಷ್ಟೋ ಜನ ಏನೂ ಇಲ್ಲ ಏನೂ ಇಲ್ಲ ನನಗೇನೂ ಆಗಿಲ್ಲ ಲೈಫಲ್ಲಿ ಅಂದ್ಕೊಂಡವರು ತುಂಬ ಜನ ಇದ್ದಾರೆ, ಆದರೆ ಇಂಥವ್ರು ನೋಡಿ ತುಂಬ ಹ್ಯಾಪಿಯಾಗಿದ್ದಾರೆ. ಅವ್ರಿಗೆ ಇನ್ನೂ ಹ್ಯಾಪಿ ಸೃಷ್ಟಿಕರ್ತ ಕೊಡಲಿ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಆದರೆ ಇವರು ಎಷ್ಟು ಹ್ಯಾಪಿಯಾಗಿದ್ದಾರೆ ನೋಡಿ, ನಮಗೆ ಇನ್ಸ್ಪಿರೇಷನ್ ಅಷ್ಟೇ. ಆಮೇಲೆ ಇದು ನಿಮಗೇನಾದರೂ ಬೇಜಾರಿದ್ದೀರಾ, ನಾವು ಈ ಥರ ಆಗಿದ್ದೀವಿ ನಿಮಗೆ ತುಂಬ ಕಷ್ಟ ಆಗುತ್ತೆ ಆ ಕಡೆ ಈ ಕಡೆ ಹೋಗೋದು ಇನ್ನಿತರ ಯಾವುದಾದ್ರು ವಿಷಯದಲ್ಲಿ ನಿಮಗೆ ಕಷ್ಟ ಆಗುತ್ತೆ ಅಂತ ಬೇಜಾರು ಯಾವತ್ತಾದರೂ ಆಗಿದೆಯಾ? ಆಗಿದೆ, ಏನು ಮಾಡೋದು, ಅದು ನನಗೆ ಬೇಜಾರು ಆಗಿದೆ ಅಂತ ನಾನು ಸರಿ ಮಾಡ್ತಾನೆ. ಅದೇ ಅದನ್ನೇ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನಾವು ಛಲದಿಂದ ಹೋಗ್ತಾ ಇರಬೇಕು ನಮ್ಮ ಮುಂದಕ್ಕೆ ಅಷ್ಟೇ. ಅದೇ ಅದೇ ದೇವರು ನಮಗೆ ಹೇಗೆ ಕೊಟ್ಟಿದ್ದಾನೆ ಜೀವಿಸೋಕ್ಕೆ, ಹಾಗೆ ನಾವು ಜೀವಿಸ್ಕೊಂಡು ಮುಂದೆ ಹೋಗಬೇಕು. ಬಡಚವ್ರು ನಕ್ಕಿದ್ದು ಹಿಂಗಂತವರು ತಂದ್ರ ಅವ್ರ ಕೊರತೆ ತಂದ್ರ ಅಲ್ಹಂದಿಲ್ಲ ನಕ್ಕೆ ಪಡಿಸೋನಿಗೆ ಎತ್ತರ ಶುಕ್ರ ಚಿಂದ ನಮ್ಮ ಮೈ ಅವಲ್ಲ ಸ್ನೇ ಎಂದ ಚಂದಂಟೆ ಹೆಂಗೆ ನಂಡೆ ಬಲ್ತು ಚಮ್ಮಾರು ಕರ್ಣ ಪಾಯಿಲ್ಲರು ನಕ್ಕಿತ್ತು ಅಲ್ಹಂದಿಲ್ಲ ನನ್ನ ಅಪ್ಪರ ಪೋಂಡೆ ಇಪ್ಪರ ಬಂಡೆ ನಂಡೆಲ್ಲರೂ ನಕ್ಕೊರಿ ಹೆಲ್ಪ್ ಹಾಕಿದಾರೆ ನಂದು ವೈಕ್ಯಂ ಕೊಂಡಾರು ಅಲ್ಹಂದಿಲ್ಲ ನನ್ನ ಕೈ ಕಾಲು ಅಲ್ಲಾಹು ಆಫೀಸ್ ಹೆಣ್ಣು ಕೊಡ್ತಾರೆ. പിന്നെ നല്ല ചെമ്മ സപ്പോർട്ട് ആക്കിയാണുള്ള ചെമ്മ നക്ക് നല്ല പാട്ട വിഷയത്തിലോട്ടും പ്രതി ഒന്നും ഏതായും കഷ്ടം ബന്ധുണ്ടേ അയങ്ക് കഷ്ടം അല്ലാഹു തന്നെ അയങ്കും നന്റെ സാത്തു നിന്നിട്ട് നിനക്ക് എന്ത് കഷ്ടം ഉണ്ട് ചെന്നിട്ട് ബന്നിട്ട് നന്റെ കേക്കറ ആൾമാറും ഉള്ളത് അലഹമില്ല അങ്ക് നാൻ എത്ര ശുക്ർ പഠിച്ചവനക്ക് എത്ര ശുക്ർ ചെയ്യമയാവില്ല അങ്ക് എത്ര നാൻ ദുവർണ്ണമയാവില്ല അലഹമില്ല നക്ക് ഇപ്പം നന്റെ വിഷയത്തിൽ നാൻ പാട്ടിലേ നാൻ മാസത്തിൽ പോയിട്ടുള്ള അല്ല ചിന്തയെങ്കിൽ നൻ്റെ വേറെ വേറെ നൻ്റെ പ്രോബ്ലം ഉണ്ട് എന്നാൽ എല്ലാം ചൊന്നിട്ട് നൻ്റെ വീടെത്തി മുന്നിൽ നാ ചൊല്ലോകാവില്ല അല്ലാഹു കൊടുത്ത് കൊണ്ടുണ്ടു ഓ നന്നാനേ നന്ന മാത്തു സുള്ളല്ല ನನ್ನೇ ನನ್ನ ಮಾತು ಸುಳ್ಳಲ್ಲ. ಒಳ್ಳೆಯಂತ ಅರ್ಥಪೂರ್ಣವಾದಂಥ ಒಂದು ಹಾಡಿದು. ಸೊ ಈ ಸಮಯದಲ್ಲಿ ಇದಕ್ಕೆ ತುಂಬ ಗೌರವ ಇದೆ ಈ ಸಮಯದಲ್ಲಿ ಈ ಒಂದು ಎಸ್ಪೆಷಲಿ. ಅದೇ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ವ್ಯೂವರ್ಸಿಗೆ, ಅಂದರೆ ನಿಮ್ಮ ಕಡೆಯಿಂದ ನಾವು ಬಂದಿರೋದು ಏನಾದರೂ ನಿಮಗೆ ಸರ್ಪ್ರೈಸ್ ಆಗಿದೆಯಾ, ಇಲ್ಲ ಅಂದರೆ ಬೇಜಾರಾಗಿದೆಯಾ, ಆ ಥರ ಸಂತೋಷ ಇದೆ ನನಗೆ. ನನ್ನೊಂದು ಇಷ್ಟೊಂದು ಒಂದು ಬಂದು ಇಲ್ಲಿ ನನಗೆ ಕನ್ನಡದಲ್ಲಿ ಹೇಳಲ್ಲ ನನಗೆ
ನನ್ನಕ್ಕೆ ನಂದವರು ಬಂದಿಟ್ಟವರು ನಿಂತವರು ಆಳವರು ಮೀಟ್ ಅವನ್ ಚಂದಿಟ್ಟವರು ಛಲ ಬಿಡಿಸಿಟ್ಟು ಬಂದವರು ಆಳಿಗೆ ಎಪ್ಪತ್ತು ನಾನು. ಯಾಕಂದ್ರೆ ಇವರು ಶಾಲೆ ಎಲ್ಲ ಸರಿ ಕಲಿಯದ ಕಾರಣ ಸ್ವಲ್ಪ ಕನ್ನಡದಲ್ಲಿ ಸ್ವಲ್ಪ ಆಚೆ ಈಚೆ ಆಗುತ್ತೆ. ಅದಕ್ಕೆ ಯಾರು ಮಾಡ್ಕೋಬೇರಿ ಇವರ ಮೇಲೆ. ಹಾಗೆ ಕನ್ನಡದಲ್ಲೂ ಕನ್ನಡ ಭಾಷೆಗೂ ಗೌರವ ಇದೆ, ಇವರ ಮಾತೃಭಾಷೆಗೂ ಗೌರವ ಇದೆ. ಇವರು ಇವರ ಮಾತೃಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೆ. ಆಡಿರೋ ಹಾಡುಗಳೆಲ್ಲ ಯೂಟ್ಯೂಬಲ್ಲಿ ಇದೆ. ರಿಯಾಜ್ ಬಳವೂರ್ ಅಂತ ನೀವು ಸರ್ಚ್ ಮಾಡಿದ್ರೆ ಖಂಡಿತವಾಗಿ ಇವರು ಹಾಡು ಸಿಗುತ್ತೆ ನಿಮಗೆ. ಒಂದು ಒಳ್ಳೆ ಪ್ರತಿಭಾವಂತ ಪ್ರತಿಭೆ ಇರುವಂಥ ಒಂದು ವ್ಯಕ್ತಿ. ಸೊ ಅವ್ರನ್ನ ಮೀಟ್ ಮಾಡಿದ್ರಲ್ಲಿ ನಮಗೂ ತುಂಬ ಸಂತೋಷ ಇದೆ. ಎರಡು ಮೂರು ದಿವಸ ಆಯ್ತು ಇವ್ರನ್ನ ಮೀಟ್ ಮಾಡಬೇಕು, ವಾರ ಎರಡು ದಿವಸ ಅಲ್ಲ ಎರಡು ಮೂರು ವಾರ ಆಯಿತು. ಬರ್ತೀನಿ ಬರ್ತೀನಿ ಅಂತ ಇವರು ತುಂಬ ಬ್ಯುಸಿ ಆಗಿದ್ದರು. ಸೊ ಇವತ್ತು ಆ ಅವಕಾಶ ನಮಗೆ ಸಿಕ್ಕಿದೆ. ಸೊ ಖಂಡಿತ ಇವ್ರ ಮನೆಗೆ ಬಂದು ನಾವು ಮುಟ್ಟಿದ್ದೀವಿ, ತುಂಬ ಸಂತೋಷ ಇದೆ. ಮುಂಚೆ ಹಾಡಿದ್ದ ಒಂದು ಹಾಡು ಯಾವುದಾದ್ರೂ ನೆನಪಿದ್ರೆ ನೆನಪಿದ್ರೆ ಹಾಡ್ಬೋದು. ನಿಮ್ಮ ಮಾತೃಭಾಷೆ ಬ್ಯಾರಿ ಬ್ಯಾರಿಯಲ್ಲಿಯೂ ಹಾಡ್ಬೋದು. ಅಂದರೆ ನಾನು ಅಳಿ ಸಜೀಪಟ್ಟಿಗೆ ಅವ್ರು ರಿಕ್ವೆಸ್ಟ್ ಆಗಿತ್ತು ನಾನು ಪಾಡಿಯೋದು ನೀಲ್ ಮುಂದಲು ಪಾಡು ಉಂಟು ಅವ್ರು ಆಸೆ ಬಿಟ್ಟು ಮೇಲೆ ಇನ್ಶಾಲ್ಲ ನಂದ ಸ್ಟೋರಿ ಇಲ್ಲ ಇದು ಲವ್ ಸಾಂಗ್ ಅದು ಇದ್ದು ಅಲ್ಲ. ನಾನು ಏದೋ ಪ್ರೋಗ್ರಾಮ್ ಪೋಣೆ ಟೈಮ್ ನಂದು ಮುನ್ನೂಲು ಆ ಸಾಂಗ್ ಎಡ್ಕೊಂಡು ನಾನು ಬೇರೆ ಏ ಪಾಟು ಪಾಡಲೇ. ನಾನು ನಂದು ಇಷ್ಟಮಾಯ ಸಾಂಗ್ ಅದು. ಅದು ಯಾರಿಗೂ ಬೇಜಾರಾವಡ ಎಂದ್ರೆ ಗೊತ್ತಿಲ್ಲ, ಕೊರೆಯ ಆಳಿಗೆ ಬೇಜಾರಾಗಿದೆ ಆ ಪಾಟ್ಲು. ಅದು ಎಂದಿಗೆ ನೀ ಹಂಗನಲ್ಲ ಪಾಡಿದ್ರಿ ಹಂಗನಂಗೆ ಅಂತ ಹೆಂಗು ನಕ್ಕ ಇಷ್ಟವಾಯ್ತು ನಕ್ಕ ಇಷ್ಟ ಇದು ಆಲ್ ಮಾರ್ಗು ಕೊರೆಯ ಆಳಿಗೆ ಇಷ್ಟವಾಯಿತು ಅದು ಪಾಟು. ಈ ಭೂಮಿ ಪಡಚೋರ ಬೆಳೆ ಕಾಕೊಳು ಈ ಕಾಲಿಲ್ಲ ತೋ ಮನುಷ್ಯರೋನಿ ನೋಕೊಳು ಈ ಭೂಮಿ ಪಡಚೋರ ಬೆಳೆ ಕಾಕೊಳು ಈ ಕಾಲಿಲ್ಲ ತೋ ಮನುಷ್ಯರೋನಿ ನೋಕೊಳು ಪೆತ್ತು ಮರೋನಕ್ಕೆ ಬಲ್ತಿಡೋ ಬಾಗಿಲ್ಲ ನೀ ಪಡಚೋ ಮಣ್ಣು ನಡ್ಕೋ ಗುಂಡಿದಿಲ್ಲ ಎಂದಿಗೆ ಎರಕಿರನಿ ನಂಡು ಭೂಮಿಗೆ ದೇಚ್ಚೋರು ದೇಪುಲನ ಈ ದುನಿಯಾವಳು ಅವ್ವಾ ಅವ್ವಾ ಪಡಚೋರಬ್ಬಣಿ ಕಾಕೊಣು ಈ ಕಾಲಿಲ್ಲ ತೋ ಮನುಷ್ಯರೋನಿ ನೋಕೊಣು. ಬ್ಯಾರಿ ಗೊತ್ತಿರುವವರಿಗೆ ಒಂದು ಅರ್ಥಪೂರ್ಣವಾದಂಥ ಇದು ಹಾಡು. ಸೊ ಇವರಿಗೆ ಇವರ ಸ್ವಂತ ಲೈಫ್ ಇದ್ದೇ ಅನ್ವದಿಸುವಂತ ಒಂದು ಹಾಡಿದು. ಆದರೆ ಇವರ ಒಂದು ಹೇಗೆ ಇವರ ಜೀವನ ಇದೆ ಅದು ಹಾಡಿನ ಮುಖಾಂತರ ಹಾಡಿ ತಿಳಿಸಿದ್ದಾರೆ. ಖಂಡಿತವಾಗಿ ಸರ್ಪ್ರೈಸ್ ಬೈ ಇರೋರು ಅವ್ರು ಸಾಂಗ್ ನಾನು ಪಾಡಿದೆ ಮಾತ್ರ ಮತ್ತು ಇಷ್ಟವಾದ ಸಾಂಗ್ ಹಾಡಿ ತೊಂದರೆ ಇಲ್ಲ. ನಂಗಳವರು ನಂದವರು ಚೆರಿಯವರು ನಕ್ಕು ಅದು ರಿಕ್ವೆಸ್ಟ್ ಚೆರಿಯ ಪಾಟು ಅದರು ನಂದೇ ನನ್ನ ಸರ್ಪ್ರೈಸ್ ಬೈ ಮ್ಯಾಂಗ್ಳೂರು ನನಗೆ ಹೇಳ್ತೀರ ಹೈಲೇ ಹೇಳ್ತೀರ ನೋಡಿ ಮಲ್ಲಿಗೆ ಬುದೆ ಪೆನ್ನುರ ಚಮಚಿರಮ್ಮ ತಲೆನೊರಡಿ ಮಲ್ಲಿಗೆ ಉದೆ ಪೆಣ್ಣರು ಚಮಚ್ಚಿರಮ್ಮ ಇಂಡತ್ತೋ ಚಂದತ್ತೋ ಮೈಕಾಲ್ತೋ ಕುದೆ ಪೆಣ್ಣರು ತಲೆನೊರಡಿ ಮಲ್ಲಿಗೆ ಇಂಡತ್ತೋ ಚಂದತ್ತೋ ಮೈಕಾಲ್ತೋ ಕುದೆ ಪೆಣ್ಣರು ತಲೆನೊರಡಿ ಮಲ್ಲಿಗೆ ನಕ್ಕ ಇಷ್ಟಮಯ ಪಾಠ ಅದು ನನಗೆ ಸರ್ಪ್ರೈಸ್ ಬೈ ಎಲ್ಜಿಯದು. ಯೂಟ್ಯೂಬಲ್ಲಿ ನೀವು ಯಾವ ಥರ ಹೋಗಿ ರಿಯಾಜ್ ಒಳವರು ಅಂತ ಸರ್ಚ್ ಮಾಡಿದರೆ ಖಂಡಿತ ಇವರು ಇವ್ರದ್ದು ಚಾನಲ್ ಇದೆ. ಅಲಿ ಸಜಿಪ್ಪ ಇಲ್ಲಿ ಹೆಂಗೆ ರಿಯಾಜ್ ಒಳವರು ಅಂತ ಟಚಿಂಗ್ ಟ್ಯಾಂಗು ಬಂದು ಅಲ್ಲ ಬರುತ್ತೆ ಯೂಟ್ಯೂಬಲ್ಲಿ. ಸೊ ಇವ್ರಿಗೆ ಇವಾಗ ಒಂದು ನೆನಪಿನ ಕಾಣಿಕೆ ನಮ್ಮ ಚಾನಲ್ ವತಿಯಿಂದ ಕೊಡಬೇಕಂತ ಅಂದ್ಕೊಂಡಿದ್ವಿ. ಸೊ ಸರ್ಪ್ರೈಸ್ ಬೈ ತೊಗೊಂಬನ್ನಿ ಕೊಡಿ ಇವರಿಗೆ. ಸೊ ಬನ್ನಿ ಕೊಡಿ ಕೊಡಿ. ಸೊ ಈ ಕಾಣಿಕೆ ರಿಯಾಜ್ ಅವರಿಗೆ ನಮ್ಮ ಕಡೆಯಿಂದ ಯಾವ ಥರ ಇದೆ ಅಂತ ನಿಮ್ಗೆ ಏನಾದರೂ ಹೇಳೋಕ್ಕಿದೆಯಾ ನಮ್ಮ ಚಾನಲ್ ವತಿಯಿಂದ? ಮಾಶಾಅಲ್ಲಾ ಮಾಶಾಅಲ್ಲಾ ತುಂಬ ಖುಷಿ ಆಯ್ತು ನನಗೆ. ಆಮೇಲೆ ನಮ್ಮ ಚಾನಲ್ಗೆ ಏನಾದರೂ ನೀವು ಹೇಳೋಕ್ಕಿದೆಯಾ? ಎಂದ್ರೆ ಸಂತೆ ಹೆಂಗೆ ಇದ್ರು ಇನ್ನೂ ನಿಂಗೆ ಇದ್ರು ಮುಂದುವರ್ಸಿ ಪೋಯಂತ ಹೆಂಗೆ ಅಲ್ಹಮ್ದುಲಿಲ್ಲಾ ಇದ್ರ ನಂಗೂ ಅವರು ಅವ್ರು ಅವಕಾಶ ನಾಳೆ ಸರ್ಪ್ರೈಸ್ ಬೈಗೆ ಅವರು ಅವಕಾಶ ಇತ್ತು ಎಂದ್ರೆ ಚಂದಂತೆ ಹೆಂಗೆ ಇದು ಬೆಳೆಯೋಣ ಚಂದಂಕೆ
ബലഞ്ഞു പോണ്ടെങ്കിൽ മനുഷ്യന്മാർ എങ്ങനെ ബലഞ്ഞു പോണ്ടാർ അതേപോലെ ഞങ്ങളൊരു ആശ ഞങ്ങളെ ഞങ്ങളെ ലൈവ് നോക്കിയിട്ടും ഞങ്ങളെ വീഡിയോ നോക്കിയിട്ട് മനുഷ്യന്മാർക്ക് ഒരു ഇഷ്ടമായങ്ങ എല്ലാവരും അല്ല ആയെങ്കും എല്ലാവരും ലൈക്ക് ഇട്ടാലും ചൊല്ലുമ്പോല്ല ഞങ്ങൾക്ക് ഇഷ്ടമായങ്ങ ഞങ്ങളൊരു ഇതിലൊരു ചാനലിൽ നിങ്ങൾ മുൻ വർഷം പോകണം ഇൻഷാല്ലാ ഞങ്ങളെ സർപ്രൈസ് ബൈ മാംഗ്ലൂരിലെ ജുനേദ് ബൈവും ഉണ്ട് മാഷാല്ലാ അതിലെ ചാനൽ അതിൽ നക്ക് എല്ലാ വിഷയത്തിലും നക്ക് ഇതാ എല്ലാം വ്യവസ്ഥാക്കുന്നുണ്ട് ഖുഷിയായിട്ട് അൽഹംദുലില്ലാ ഇതൊക്കെ ഖൈർ കൈക്കാൾക്ക് ആഫിയത്തും നെഹ്മത്തും അള്ളാഹു നിങ്ങൾക്ക് ദീർഘായുസ്സും അള്ളാഹു അതേപോലെ നിങ്ങൾക്കും ആ സൃഷ്ടികർത്ത എല്ലാ രീതിയ സഹായ ಮತ್ತು ಮನಸ್ಸಿಗೆ ನೆಮ್ಮದಿ ಕೊಡ್ಲಿ ಅಂತ ನಾವು ಆಶಿಸ್ತೀವಿ ಅದೇನು ಇಲ್ಲ ಇದು ಸಂದು ನೆನಪಿನ ಕಾರಣಕ್ಕೆ